ನನ್ನನ್ನು ತಡೆಯುತ್ತೀಯೇನೋ? ಪರಮ ಸುಂದರಿ ಅಲ್ಲವೇ ನೀನು? ನಿನಗೆ ಸೋತು ಮರುಳಾಗದವರು ಇದ್ದಾರೆ. ಆದರೂ ಹೇಳುತ್ತೇನೆ ಕೇಳು. ಮಹರ್ಷಿ ಶಂಭುಕರ ಉಜ್ವಲ ತಪಸ್ಸಿನ ಪ್ರಭಾವದಿಂದ ನನಗೆ ಲಭಿಸಿರುವ ಒಂದು ಕರ್ತವ್ಯ ಧರ್ಮದ ಬಲದಿಂದ ನೀನು ಒಂದು ಹೆಜ್ಜೆಯೂ ಮುಂದೆ ತಡೆಯಲು ನಾನು ಸಮರ್ಥ. ಮುಂದೆ ಏನಾದರೂ ಬಂದೆಯೋ ಈ ನನ್ನ ತ್ರಿಶೂಲ ಪಂಕ್ತಿಯಂತ ಬಾವುಗಳು ಓಳಗಳು ಕುರಿಯನ್ನು ಹೇಗೋ ಹಾಗೆ ಅಟ್ಟಬಲ್ಲವು ನಿನ್ನನ್ನು ನಿನ್ನ ಲಯಕ್ಕೆ. ನಾನೇ ಲಯ? ನನಗೆಂಥ ಲಯವೋ? ಪದಾರ್ಥವನ್ನು ತಿಳಿಯದೆ ಬೆಪ್ಪಳಂತಾಡಬೇಡ, ಕೆರಳಿಸಬೇಡ ಅನರ್ಥವನ್ನು. ಶಂಭುಕ ದೇವರ ಹೊಣೆ ಕಲ್ಲಂತಿದ್ದು ನೀನು. ಮರುಳೇ ಕೇಳು. ಧರ್ಮ ದೇವತೆಯ ಆಜ್ಞೆಯಿಂದಲೇ ಶಂಭುಕ ಋಷಿಯ ಗೌರವಕ್ಕಾಗಿಯೇ ನಾನಿಲ್ಲಿ ಬಂದಿದ್ದೇನೆ. ನೀನು ಆತನ ಅಂಗರಕ್ಷಕ, ನಾನು ಆತನ ಸತ್ವದ ಗೌರವಕ್ಕೆ ಕಾವಲು ಕಣೋ. ಅದನ್ನರಿತು ದಾರಿ ಬಿಡು, ನಗೆ ಪಾಟಲಾಗಬೇಡ. ಏನು ಧರ್ಮದೇವತೆ ಆಜ್ಞೆ? ಋಷಿಯ ಗೌರವಕ್ಕಾಗಿ ಮೃತ್ಯುವಿಗೆ ತಪೋವನ ಪ್ರವೇಶವೇ? ನಿನ್ನ ಮಾತಿನ ಮುಳ್ಳು ಅದರೊಳಗೆ ಸಿಕ್ಕಿದ್ದವ ನನ್ನ ಮನಸ್ಸು. ಮೊದಲದನ್ನು ಬಿಡಿಸು. ಇಂದು ಹೊತ್ತಾರೆಯಿಂದ ಈ ತನಕ ಯಾರ್ಯಾರನ್ನು ಈ ತಪೋವನದೊಳಗೆ ನೀ ಬಿಟ್ಟೆ ಹೇಳು ನೋಡೋಣ. ಸೂರ್ಯದೇವನ ಕಿರಣದೂತರಿಗೆ, ಆಮೇಲೆ ಪುಣ್ಯ ಲಕ್ಷ್ಮಿ ಜೊತೆಗೆ ವಸಂತ ಗಂಧದ ಸಹಿತ ಶ್ರೀರಾಮಚಂದ್ರನ ಕೀರ್ತಿಕಾಂತರಿಗೆ, ಆಮೇಲೆ ಪ್ರಕೃತಿ ದೇವಿಯ ದೈನಂದಿನ ಪರಿವಾರಕ್ಕೆ, ಮತ್ತೆ ಬ್ರಾಹ್ಮಣನೊಬ್ಬ ಹುಡುಗನ ಜೊತೆ ಪೂಜೆಗಾಗಿ ಈ ವನದೊಳಗೆ ಬಂದನಷ್ಟೇ. ಅದಕ್ಕಾಗಿಯೇ ನಾನಿಲ್ಲಿ ಬಂದಿರುವುದು. ಕಾರಣ ಅವನು ಧರ್ಮಕ್ಕೆ ಅಪಚಾರ ಮಾಡಿದನೆಂದು. ಅದು ಹೇಗೆ? ತಿರಸ್ಕಾರದಿಂದ. ಯಾರ ವಿಚಾರಕ್ಕೆ? ಭಕ್ತಾರಿಗೆ, ಋಷಿಗೆ, ನಿನ್ನ ಗುರುದೇವನಾದ ಶಂಭುಕ ಋಷಿಗೆ. ಹುಟ್ಟಿನಿಂದ ಶಂಭುಕ ಋಷಿಯು ಶೂದ್ರನಾದವನೆಂದು. ಶಿವ ಶಿವ, ಏನು ಭಯಂಕರವಾದ ಪಾಪವಿದು! ಶ್ರೀರಾಮನಾಳುತ್ತಿರುವ ಈ ಧರ್ಮರಾಜ್ಯದಲ್ಲಿ ಮಸೀದಿಗಳ ಬಿಟ್ಟು ಹೊರ ಬನ್ನಿ, ಬಡತನವ ಬುಡಮಟ್ಟ ಕೀಳ ಬನ್ನಿ. ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರ ಬನ್ನಿ, ಬಡತನವ ಬುಡಮಟ್ಟ ಕೀಳ ಬನ್ನಿ. ಮೌಢ್ಯತೆಯ ಮಾರಿಯನು ಹೊರದೂಡಲೈ ತನ್ನಿ, ವಿಜ್ಞಾನ ದೀವಿಗೆಯ ಹಿಡಿಯ ಬನ್ನಿ. ಮೌಢ್ಯತೆಯ ಮಾರಿಯನು ಹೊರದೂಡಲೈ ತನ್ನಿ, ವಿಜ್ಞಾನ ದೀವಿಗೆಯ ಹಿಡಿಯ ಬನ್ನಿ. ಓ ಬನ್ನಿ ಸೋದರರೆ ಬೇಗ ಬನ್ನಿ, ಓ ಬನ್ನಿ ಸೋದರರೆ ಬೇಗ ಬನ್ನಿ. ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರ ಬನ್ನಿ, ಬಡತನವ ಬುಡಮಟ್ಟ ಕೀಳ ಬನ್ನಿ. ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರ ಬನ್ನಿ, ಬಡತನವ ಬುಡಮಟ್ಟ ಕೀಳ ಬನ್ನಿ. ಮೌಢ್ಯತೆಯ ಮಾರಿಯನು ಹೊರದೂಡಲೈ ತನ್ನಿ, ವಿಜ್ಞಾನ ದೀವಿಗೆಯ ಹಿಡಿಯ ಬನ್ನಿ. ಓ ಬನ್ನಿ ಸೋದರರೆ ಬೇಗ ಬನ್ನಿ, ಓ ಬನ್ನಿ ಸೋದರರೆ ಬೇಗ ಬನ್ನಿ, ಓ ಬನ್ನಿ ಸೋದರರೆ ಬೇಗ ಬನ್ನಿ, ಓ ಬನ್ನಿ ಸೋದರರೆ. ತಿಂಗಳ ರಾತ್ರಿಯೇ
ವಿಶ್ವದ ರಾಜಶ್ರೇಷ್ಠರ ರಾಜಧಾನಿಯಾಗಿದ್ದ ಧರ್ಮ ಸ್ವರೂಪಿಣಿ ಅಯೋಧ್ಯ ನಗರ ಲಕ್ಷ್ಮಿ ಹಿಂದೆಂದೂ ಕಂಡುದಿಲ್ಲ ಈ ಬಗೆಯ ಘೋರವನ್ನು, ಮತ್ತೆ ಕೇಳಿಯೂ ಇಲ್ಲ. ಶ್ರೀರಾಮನ ಆಳ್ವಿಕೆಯಲ್ಲಿ ಅವರ ಪ್ರಜೆಗೆ ಇಂತಹ ಸಂಕಟ. ಹೌದು ಹೌದು, ದೊರೆಯ ದೋಷವೇ ಕಾರಣ ಪ್ರಜಾ ಸಂಕಟಕ್ಕೆ. ಹೌದು ಹೌದು, ಬೇರೆ ಏನೂ ಇಲ್ಲ. ಏನಾದರೂ ಇರಲೇಬೇಕು. ಆ ರಾಮನೇ ಮಾಡಿದ ಪಾಪ. ಮತ್ತಿನ್ನೇನು ಸಾಕಲ್ಲವೇ ಆ ಶೂದ್ರನ ತಪಸ್ಸಿಗೆ ಧರ್ಮದ ಶಾಪ. ಅಕಾರಣವಾಗಿ ಸಾವಿಗೆ ಎಡೆಯಾದ ಈ ನನ್ನ ಕಂದನನ್ನು ಮತ್ತೆ ಬದುಕಿಸಿಕೊಡದಿದ್ದರೆ ಕೇಳುವ ರಾಮಚಂದ್ರ ಕೇಳು. ಮಾಡಿ ನೀನು ಸುಖವಾಗಿರು, ಸುಖವಾಗಿರು, ಸುಖವಾಗಿರು. ಓ ಆಕಾಶವೇ, ಇದಕ್ಕೆ ನೀನೇ ಸಾಕ್ಷಿ. ಓ ಅಯೋಧ್ಯ ನಗರಿಯೇ, ಇದಕ್ಕೆ ನೀನು ಸಾಕ್ಷಿ. ಸ್ವರ್ಗದಲ್ಲಿರುವ ಸೂರ್ಯ ವಂಶದ ರಾಜಾಧಿರಾಜರೇ ಕೇಳಿ, ನನ್ನ ಈ ಶಪಥಕ್ಕೆ ನೀವೆಲ್ಲರೂ ಸಾಕ್ಷಿ. ಲೋಕಗಳಿಗೂ ಮೈಜುಮ್ಮೆನಿಸುವ ಧನ್ಯವೆನಿಸುವ ದರ್ಶನ. ಇಡುವ ಒಂದೊಂದು ಹೆಜ್ಜೆಯು ಸಪ್ತ ಸಾಗರಗಳ ಅಲೆಗಳ ಲಯದಂತೆ, ಮೈಕಾಂತಿಯೋ ಆಕಾಶದಂತೆ. ಪರ್ವತಾರಣ್ಯಗಳ ಸಹವಾಸದಿಂದ ಈತನೇ ಪರ್ವತಾರಣ್ಯವಾಗಿದ್ದಾನೆ. ಇವನು ದಶರಥ ಪುತ್ರ, ರಘು ಶ್ರೇಷ್ಠನೇ ದಿಟ. भावयामि रघुरामं भव्यसुगुणा रामं भावयामि रघुरामं भव्यसुगुणा रामं भावयामि रघुरामं भव्यसुगुणा रामं बाहुगविद ರಣಪರ ಮಾಂಗಲೀಲ ಲಸಿತಂ ಬಾವುಗವಿದ ರಣಪರ ಮಾಂಗಲೀಲ ಲಸಿತಂ ಸರಿ ಗರಿ ಮಾ ಪದ ಪದ ರಿ ನೀರ ನೀರ ಮಗರಿ ಸದ ಸರಿ ಮಗ ಮಪದ ಮಪದ ನೀರ ನೀರ ಮಪ ಗರಿ ಸದ ರಿ ಸದ ಸದ ಗರಿ ನೀರ ಮಗರಿ ಸದ ಭಯಾಮಿ ರಘುರಾಮಂ ದಿನಕರಾನ್ವಯ ತಿಲಕಂ
ದಿವ್ಯಗಾದಿ ಶುದ್ಧ ಸ್ತವನ ವನರಚಿತ ಸುವಾ ಭೂಮುಖಂ ವಧಂ ದಿನಕರಾನ್ವಯ ತಿಲಕಂ ದಿವ್ಯಗಾದಿ ಶುದ್ಧ ಸ್ತವನ ವನರಚಿತ ಸುವಾ ಭೂಮುಖಂ ವನರಚಿತ ಸುವಾ ಭೂಮುಖಂ ವನರಚಿತ ಸುವಾ ಭೂಮುಖಂ ವಧಂ ಲಕಂ ದಿವ್ಯಗಾದಿ ಶುದ್ಧ ಸ್ತವನ ವನರಚಿತ ಸುವಾ ಭೂಮುಖಂ ವದಂ ಮಹಲ್ಯಾ ಪಾವನಂ ಅನಗಮೀಶ ಚಾಪಭಂಗಂ ಜನಕಸುಧಾ ಪ್ರಾಣೇಶಂ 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 ಗನಕುಪಿತ ಭೃಗುರಾಮ ಗರ್ಭಧರಂ ಸಾರಿ ಸರಿ ಗಮ ನಿದಮ ಗರಿ ಗಮ ಬಗರಿ ನಿಧರಿ ಗಮ ಗಮ ನಿಧ ನಿಬದ ನಿಧ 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 ಮಗದ ನಿ ಗರಿ ಧದ ರಿ ಧದ ಸದ ಗರಿ ನಿಧ ಮಗರಿ ಧದ ಭ ವಯಾಮಿ ರಘುರಾಮಂ ವಿತತದಂಡ ಕಾರಣ್ಯಕ ಗತವಿರಾದದಳನಂ ದಂಡ ಕಾರಣ್ಯಕ ಗತವಿರಾದದಳನಂ ಸುಚರಿತ ಗಡಜ ದತಾನು ಪಮಿತ ವೈನವಾಸಂ ಪದಗಮರ ಜಟಾಯುನುತಂ ಪದಗಮರ ಜಟಾಯುನುತಂ ಪದಗಮರ ಜಟಾಯುನುತಂ ಪಂಚವಟಿ ವಿಹಿತವಾಸಂ ಪಂಚವಟಿ ವಿಹಿತವಾಸಂ ಅತಿ ಘೋರ ಶೂರ್ಮನಕ ವಚನಾಗದಗರಾದಿಹರ ಅತಿ ಘೋರ ಶೂರ್ಮನಕ ವಚನಾಗದಗರಾದಿಹರಂಗ ಪಗರಿ ಗರಿ ಸದ ಸದ್ದಿಗ ಪದ ಸದ ಬಗರಿ ಸದ್ದಿಗ ಬಗರಿ ಸರಿ ಗರಿ ರಿ ಸದ ಸರಿ ಗರಿ ಗಬ ಗಬ ಬದ ಗರಿ ಸದ ರಿ ಸದ ಸದ ಗರಿ ನಿ ಧಮ ಗರಿ ಸದ ಭ ವಯಾಮಿ ರಘುರಾಮಂ ಕನಕಮೃಗರೂಪಧರ ಕಳಮಾರಿ ಚಹರಾಮಿಗ ಕನಕಮೃಗರೂಪಧರ ಕಳಮಾರಿ ಚಹರಾಮಿಗ ಕನಕಮೃಗರೂಪಧರ ಕಳಮಾರಿ ಚಹರಾಮಿಗ ಕನಕಮೃಗರೂಪಧರ ಕಳಮಾರಿ ಚಹರಾಮಿಗ ಕನಕಮೃಗರೂಪಧರ
ಕಳಮಾರಿ ಚಹರಾಮಿಗ ಕನಕಮೃಗರೂಪಧರ ಕಳಮಾರಿ ಚಹರಾಮಿಗ ಕನಕಮೃಗರೂಪಧರ ಕಳಮಾರಿ ಚಹರಾಮಿಗ ಕನಕಮೃಗರೂಪಧರ ಕಳಮಾರಿ ಚಹರಾಮಿಗ ಸುಜನ ವಿನೂತ ದಶಾನ್ಯಂ ಹೃತಜನಕ ಜಾನ್ವಿ ಶರಣಂ ಸುಜನ ವಿನೂತ ದಶಾನ್ಯಂ ಹೃತಜನಕ ಜಾನ್ವಿ ಶರಣಂ ಅನಗ ಪಂಪತೀರ ಸಂಗತಾಜನೇ ಲಾಭೋ ಮಡಿ ತನುಜ ಸಖ್ಯಕರಂ ವಾಲಿ ತನುದಳಗಮೀಶಂ ಆ ಮಗರಿದ ನಿದ ಸರಿಮ ಗರಿದ ರಿಮ ಬಮ್ಮ ನಿದ ಸಾದ ನಿದವ ಮಗರಿದ ನಿದ ಮಬ ನಿದ ಮಬದ ಸರಿ ಮರಿದ ನಿದ ರಿಮ ಬ ತಬ ನಿದ ಮಗ ಮಗರಿದ ನಿದ ಸರಿ ಮಗರಿದ ಗಾದ ಬಗರಿದ ರಿ ಗಮದ ಸರಿ ನದ ಪದ ಬಗರಿದ ನಿದ ಮಗ ಮನಿದ ಪರ ನಿದ ಗರಿದ ರಿದ ಸದ ಗರಿ ನಿದ ಮಗರಿದ ದಮ ವಯಾಮಿ ರಘುರಾಮಂ ಅಲ್ಪಾಗದನ ಕಲ್ಪನೆ ಮಾತಿಗೆ ಅಳುಕಿದ್ದ ಶ್ರೀರಾಮ ಸೀತೆ ದೋಷಿತೆ ಸೀತೆ ಕಲುಷಿತೆ ಎಂದನು ರಾಜ ರಾಮ ಲೋಕಮಾತೆಗೆ ಸ್ಥಿರವಾಯ್ತು ವನವಾಸ ಸ್ಥಿರವಾಯ್ತು ವನವಾಸ ಸ್ಥಿರವಾಯ್ತು ವನವಾಸ ಇವನು ದಶರಥ ಪುತ್ರ ರಘುಶ್ರೇಷ್ಠನೇ ದಿಟ. ಇವನು ಕರುಣಾಮೂರ್ತಿ ಕೌಸಲೆಯ ಕಂದನೇ ನಿಜ. ಋಷಿಯ ಶಿಷ್ಯನೇ ಇವನು, ಮಹಾ ಸಂಯಮಿಯೇ ಸತ್ಯ. ಶಿವಧನುಸ್ಸನ್ನು ಮುರಿದವನು, ಮಳೆಬಿಲ್ಲಿನಂತೆ ಸುಂದರನು, ಮೈಥಿಲಿ ಮನೋಹರನು, ಕುಸುಮದಂತೆ ಕೋಮಲನು, ನೀಲಮೇಘ ಶ್ಯಾಮನು, ಗಿರಿವನ ಪ್ರಿಯನು, ರಾವಣನನ್ನು ಕೊಂದವನು, ವಜ್ರದಂತ ಕಠಿಣವಾದ ಮನಸ್ಸನ್ನು ಹೊಂದಿದವನು, ಆಂಜನೇಯನ ಆಪ್ತಮಿತ್ರನು, ಪವಿತ್ರನು, ಪಂಚವಟಿಯಲ್ಲಿ ನಿಂದವನು, ಗೋದಾವರಿಯಲ್ಲಿ ಮಿಂದವನು, ಶಬರಿಯ ಕೈಯ ಹಣ್ಣು ಹಂಪಲ ತಿಂದವನು, ಮೇರು ಪರ್ವತದಂತೆ ಭವ್ಯನಾದವನು, ಪ್ರೇಮಮೂರ್ತಿ, ಧರ್ಮಮೂರ್ತಿ, ಕ್ಷಮಾಮೂರ್ತಿ, ಶಿಷ್ಟ ರಕ್ಷಾಮೂರ್ತಿ, ದುಷ್ಟ ಶಿಕ್ಷಾಮೂರ್ತಿ, ಮನುಜರೊಳಗೀತನೇ ದೈವ ಸ್ವರೂಪಿ. ಪರ ದೈವವೂ ಇವನೇ, ಭರವಸೆಯ ಸ್ವರೂಪವೇ ಇವನು. ಬರುತ್ತಿದ್ದಾನೆ, ಆಶೀರ್ವಾದವೇ ನಡೆದು ಬರುವಂತೆ. ಧನ್ಯನಾದೆನು, ಧನ್ಯನಾದೆನು, ಬದುಕಿದೆನು, ಬದುಕಿದನು. ಇನ್ನು ಬದುಕದೆಯೇ ಇರುತ್ತಾನೆಯೇ ನನ್ನ ಮಗನು. ಅವನು ಬದುಕಿದನು, ಅವನು ಬದುಕಿದನು, ಅವನು ಬದುಕಿದನು. ಶಾಂತಿಯನ್ನು, ಈ ಅಯೋಧ್ಯ ನಗರದ ಶಾಂತಿಯನ್ನು ತನ್ನ ಕರುಣಕತೆಯಿಂದ ಕದಡಿದ ದುಃಖಿ, ಅಗಲಿದ ಅರ್ಧಾಂಗಿಯನ್ನು ನೆನೆಯುತ್ತಿದ್ದ ನನ್ನ ಸೀತಾಶೋಕವಷ್ಟನ್ನು ಬಡಿದೆಬ್ಬಿಸಿದ ದುಃಖಿ,
ಎಲ್ಲಿದ್ದಾನೆ? ಎತ್ತ ಹೋಗಿದ್ದಾನೆ? ಇತ್ತ ಈ ತೋಟದ ಕಡೆಯಿಂದಲೇ ಕೇಳಿಸುತ್ತಲ್ಲವೇ ರೋದನ? ನನ್ನ ಬದುಕಿನ ಕಿವಿಗೆ ರೋದನವೇ ಸಂಗೀತವಾಯ್ತಲ್ಲವೇ? ಬೇಕಾದ ಕೂಡಲೇ ಗೋಡು, ಕುಡಿಯುವ ಅಮೃತವಲ್ಲವೇ ಕಣ್ಣೀರು. ಯಾರೋ ಬರುತ್ತಿದ್ದಾರೆ ಇತ್ತ ಕಡೆಗೆ. ಪಾಪ, ಮುದುಕ, ಬ್ರಾಹ್ಮಣ ದುಃಖದಿಂದ ಕುಸಿದಿದ್ದಾನೆ. ಇವನೇ ಇರಬೇಕು, ಇದುವರೆಗೂ ಓಡಾಡಿದವನು.